ಆಬ್ವಿಯಸ್ಲಿ ಇಷ್ಟು ವರ್ಷ ಕಷ್ಟಪಟ್ಟಿದೆ ಇದಕ್ಕಲ್ವಾ ಬಟ್ ಈ ತರ ಅಂತ ಗೊತ್ತಿರಲಿಲ್ಲ ಅಂದ್ರೆ ಬಿಕಾಸ್ ನಾವು ಬಂದಿರೋದು ನಾರ್ಮಲ್ ಫ್ಯಾಮಿಲಿ ಇಂದ ಅಂಡ್ ನಮ್ಮ ಕನ್ಸು ಇಷ್ಟಿಷ್ಟೇ ಇರುತ್ತೆ ಬಟ್ ಇದನ್ನ ಮಾಡಬೇಕಿತ್ತು ಅಂತ ಗೊತ್ತಿತ್ತು ಬಟ್ ಈ ಸಿನಿಮಾಗೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ನಾನು ಯಾವಾಗಲೂ ಎಲ್ಲ ಇಂಟರ್ವ್ಯೂ ಹೇಳ್ತಿದ್ದೆ ನಮಗೆ ಯಾರೋ ಸಪೋರ್ಟ್ ಮಾಡ್ತಾರೆ ಹಾಗೆ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ಎಲ್ಲ ಪೇಜಸ್ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಆ ಸಪೋರ್ಟ್ ಈ ಥರ ಕನ್ವರ್ಟ್ ಆಗುತ್ತೆ ಅಂತ ದೇವರಾಳೆ ನಂಬಿರಲಿಲ್ಲ ಬಟ್ ನಾನು ಸುಮಾರು ಜನ ಹೊಸಬ್ರು ಇರ್ತೀರಾ ಬರೋದಕ್ಕೆ ಭಯ ಪಡ್ತಿರ್ತೀರಾ ಹೇಗೆ ಅಲ್ಲಿ ಆಗುತ್ತೋ ಇಲ್ವೋ ಅಂತ ಸೊ ಇದ್ರ ಒಂದು ಮೂಲಕ ನಾನೇ ಒಂದು ಎಕ್ಸಾಂಪಲ್ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಆ್ಯಂಡ್ ತುಂಬ ಮನಸ್ಸಿಂದ ಹೇಳ್ತಾ ಇದ್ದೀನಿ ಯಾರೇ ಆಗಲಿ ನಿಮಗೆ ಏನೇ ಲೈಫಲ್ಲಿ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅದನ್ನು ಬಿಡಬೇಡಿ ಅಥವಾ ಬೇರೆಯವ್ರ ಇನ್ಫ್ಲುಯೆನ್ಸ್ ಆಗಿ ಅದನ್ನು ಯಾವತ್ತೂ ನಿಮ್ಮ ಗೋಲ್ ಗುರಿ ಏನಿದೆ ಅದರಿಂದ ಡೈವರ್ಟ್ ಆಗಿಬಿಡಿ ದಯವಿಟ್ಟು ನಿಮ್ಗೆ ಏನು ಅನಿಸುತ್ತೋ ಅದನ್ನು ಖಂಡಿತ ಮಾಡಿ ಅಷ್ಟೇ ಕಷ್ಟಪಡಿ ಸ್ವಲ್ಪ ಲೇಟ್ ಆಗ್ಬೋದು ಬಟ್ ಪಕ್ಕ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಆ್ಯಂಡ್ ನನಗೂ ಒಂದು ಆಲ್ಮೋಸ್ಟ್ 8 ವರ್ಷ 9 ವರ್ಷ ಆದಮೇಲೆ ಇವತ್ತು ಈ ಒಂದು ದಿನ ನೋಡೋಕೆ ಸಿಕ್ಕಿದೆ ನನಗೂ ನೆನಪಿದೆ ನಾನು ಯಾವುದೋ ಒಂದು ನಂದೇ ಬೇರೆ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೆ ಹೋದಾಗ ನಾನು ನಮ್ಮ ಅಪ್ಪ ಅಮ್ಮ ಇಬ್ಬರೇ ಯಾವ ಒಂದು ಸೆಂಟ್ರಲ್ ಕುತ್ಕೊಂಡು ನಾನು ತೋರಿಸ್ತಿದ್ದೆ ಬಟ್ ಇವತ್ತು ನಮ್ಮ ತಂದೆ ತಾಯಿನ ಕರ್ಕೊಂಡಿದ್ದನ್ನು ತೋರಿಸೋಕ್ಕೆ ನನಗೆ ತುಂಬ ನಿಜ ಹೇಳಬೇಕು ಅಂದರೆ ನನಗೆ ನನ್ನ ಮೇಲೆ ತುಂಬ ಪ್ರೌಡ್ ಫೀಲ್ ಆಗ್ತಿದೆ ಆ್ಯಂಡ್ ಪ್ರೌಡ್ ಫೀಲ್ ಏನಕ್ಕಾಗ್ತಿದೆ ಅಂದರೆ ಎಷ್ಟೇ ಕಷ್ಟ ಆದರೂ ಐ ನೆವರ್ ಗೇವ್ ಅಪ್ ಆ್ಯಂಡ್ ಇವತ್ತು ಇದ್ರ ಮೂಲಕ ಹೇಳ್ತೇನೆ ಎಲ್ಲ ಫ್ಯಾನ್ಸ್ ವ್ಯೂವರ್ಸ್ ಯಾರ್ಯಾರು ಇವತ್ತು ಬಂದಿದ್ದೀರಾ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಇನ್ನು ಮೇಲೆ ಧೈರ್ಯವಾಗಿ ನಿಂತ್ಕೋಬೋದು ಎಸ್ ಐ ಕ್ಯಾನ್ ಡೂ ಇಟ್ ಅಂತ ಆ್ಯಂಡ್ ಆ ಧೈರ್ಯ ತುಂಬಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಅವರು ಅವ್ರಿಗೆ ಈ ಪ್ರಪಂಚ ಎಲ್ಲ ಈಗ ನಮ್ಮಂಥ ನಾರ್ಮಲ್ ಫ್ಯಾಮಿಲಿ ಪ್ರಪಂಚನೇ ಒಂಥರ ಹೊಸದನ್ಸುತ್ತೆ ಅವ್ರಿಗೂ ಇದೆಲ್ಲ ಹೊಸದು ಈ ಥರ ರಿಯಾಕ್ಷನ್ಸು ಅಥವಾ ಈ ಥರ ಜನ ಇಷ್ಟೊಂದು ಪ್ರೀತಿ ತೋರಿಸೋದು ಅವರು ಕಂಪ್ಲೀಟ್ಲಿ ಸ್ಪೀಚ್ಲೆಸ್ ಆಗಿದ್ದಾರೆ ನೆನ್ನೆಯಿಂದ ಆ್ಯಕ್ಚುಲಿ ಹೇಳಬೇಕು ಅಂದರೆ 23 ಜೂನ್ 2013 ನಾನು ಆ್ಯಕ್ಟರ್ ಆಗಬೇಕು ಅಂತ ಮನೆಯಿಂದ ಹೊರಟಿದ್ದು ಆ್ಯಂಡ್ 23rd June ನಂದು ಮೊದಲನೇ ಕಟೌಟ್ ಬಿದ್ದಿದೆ ಅದಕ್ಕಿಂತ ಇನ್ನೇನು ನಾನು ಹೇಳಿ ಆ್ಯಕ್ಚುಲಿ ನನಗೆ ವಿಷಯ ಗೊತ್ತಿರಲಿಲ್ಲ ನಿನ್ನೆ ನಮ್ಮ ತಾಯಿನ ಕರ್ಕೊಂಡು ಬಂದು ನಾನು ತಂದೆ ತಾಯಿ ಇಬ್ಬರಿಗೂ ಕಟೌಟ್ ತೋರಿದೆ ಸಂಜೆ ರಾತ್ರಿ 9 ಗಂಟೆಗೆ ಆಗ ನಮ್ಮ ತಾಯಿ ಹೇಳಿದ್ರು ನಿನ್ನ ಮನೆ ಬಿಟ್ಟು ಹೋಗಿದ್ದುವೆ ಸೇಮ್ ಡೇಟ್ ಸೇಮ್ ಟೈಮ್ಗೆ ಅಂತ ಸೊ ಇಟ್ಸ್ ಏನೋ ಜಸ್ಟ್ ಏನೇ ಮನಸ್ಸಲ್ಲಿ ಅನ್ಸಿದ್ರು ವಿ ಹ್ಯಾವ್ ಟು ಡೂ ಇಟ್ ಆ್ಯಂಡ್ ಥ್ಯಾಂಕ್ ಯು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ನಾನು ಕಾಪಾಡ್ಕೋತೀನಿ ಆ್ಯಂಡ್ ಯು ವಿಲ್ ಆಲ್ವೇಸ್ ಬಿ ವೆರಿ ಪ್ರೌಡ್ ಆಫ್ ಮೀ ಥ್ಯಾಂಕ್ ಯು ತುಂಬ ಖುಷಿ ಆಯಿತು ತುಂಬ ಪರಿಶ್ರಮ ಪಟ್ಟು ಬಂದಿದ್ದಾನೆ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ಹೀಗೆ ಇರಲಿ ಮುಂದೆ ತುಂಬ ಹೇಳೋಕ್ಕಾಗಲ್ಲ ಅಷ್ಟು ಖುಷಿ ಕೆಲವು ಖುಷಿಗಳನ್ನ ವ್ಯಕ್ತಪಡಿಸೋಕ್ಕಾಗಲ್ಲ ಅಷ್ಟು ಖುಷಿ ಇರುತ್ತೆ ಅದನ್ನ ನೋಡಿ ಎಂಜಾಯ್ ಮಾಡಿ ತುಂಬ ಚೆನ್ನಾಗಿದೆ ಚೆನ್ನಾಗಿ ಬಂದಿದೆ ಜನಗಳ ಸಪೋರ್ಟ್ ಇದೆ ಜನಗಳು ತುಂಬಾ ಪ್ರೀತಿಯಿಂದ ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ ಅದನ್ನು ನೋಡಿ ತುಂಬ ಖುಷಿ ಆಗಿದೆ ನನಗೆ ಥ್ಯಾಂಕ್ ಯು ರೆಸ್ಪಾನ್ಸ್ ಚೆನ್ನಾಗಿದೆ ಅದೇ ಹೇಳಿದ್ರು ಜನಗಳೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು ಮತ್ತು ಈ ಬಡೀಸ್ ಟೀಮ್ ಇದೆಲ್ಲ ಅದು ಚೆನ್ನಾಗಿ ಮಾಡಿದೆ ಇದು ಒಳ್ಳೆ ಮೂವಿ ಅನ್ನಿಸ್ತು ನಾವು ನೋಡಿ ಎಂಜಾಯ್ ಮಾಡ್ಬೋದು ಬಟ್ ಸಕ್ಸಸ್ಗೆಲ್ಲ ಪಬ್ಲಿಕ್ಕೇ ಕಾರಣ ಮೇಯ್ನ್ ಅವರೇ ಅದು ತುಂಬ ಸಪೋರ್ಟ್ ಮಾಡ್ತಾ ಬರ್ತಾಯಿದ್ದಾರೆ ಮತ್ತು